ಕೆಲಸಲ್ಲ ನಾವು ಹೇಳ್ತಿದ್ವಿ ನಾವು ಫಸ್ಟ್ ಈ ಬಂದಾಗಿದ್ದಲ್ಲ ಗುರುಜಿನೇ ಅವ್ರಿಗೆ ಗುರುಜಿ ಅಂತಾನಲ್ಲ ಗುರುಜಿನೇ ಅಂತಾನೆ ಕರೀತೀವಿ ಸರ್ ಏನಾದರೂ ಇದ್ರೆ ಹೇಳಿ ಸರ್ ಒಂದೇ ಮಾತು ಸರ್ ತಮ್ಮ ವೈಯಕ್ತಿಕ ವಿಚಾರಗಳಿಂದ ಹಿಡಿದು ಕುಟುಂಬದ ವಿಚಾರಗಳಿಂದ ಹಿಡಿದು ಅವರ ವೃತ್ತಿ ಜೀವನದ ವಿಚಾರಗಳಿಂದ ಹಿಡಿದು ಎಲ್ಲವನ್ನ ಸ್ವಂತ ತಮ್ಮಗೆ ಹೆಂಗ್ ಹೇಳ್ತಾರೋ ಅದನ್ನ ನನ್ನ ಹತ್ರ ಶೇರ್ ಮಾಡ್ಕೊತಿದ್ರು ಸರ್ ಈ ತರ ಮನೆಯಲ್ಲಿ ಸಮಸ್ಯೆ ಬಂದಾಗ ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಒಂದು ಅಳಿಲ್ ಸೇವೆ ಮಾಡಿದ್ನೆ ಹೊರತು ನಾನೇನು ಮಹಾನ್ ಕಾರ್ಯವನ್ನು ಅವರಿಗೆ ಮಾಡಿಕೊಟ್ಟಿಲ್ಲ ಸೊ ಅವ್ರನ್ನ ಯಾಕೆ ಕಳ್ಕೊಳ್ಳೋಕೆ ನನ್ನ ಮನಸ್ಸು ಬಹಳ ದುಃಖ ಆಗುತ್ತೆ ಅಂದ್ರೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರೋಕ್ಕಾಗಲ್ಲ ಒಬ್ರು ಶಾಣೆ ಇರ್ತಾರ ಒಬ್ರು ದಡ್ಡ ಇರ್ತಾರ ನಾವೆಲ್ಲರೂ ಅದೇ ತರ ನೋಡ್ಬೇಕಾಗತ್ತ ಆದ್ರೆ ಶಾಣರಿಗೆ ಬೆಲೆ ಕೊಡ್ಬೇಕಾಗತ್ತ ಶಾಣರ ಮೇಲೆ ಯಾಕೆ ಹೆಚ್ಚಿರ್ತ ಹೇಳ್ರಿ ಕರೆಕ್ಟ್ ದಾರಿ ಹೋಗ್ತಿರ್ತಾರ ಅವರು ಅವ್ರಿಗೆ ಹೆಂಗಿರ್ತದ ಶಾಣೆತನ ಗೊತ್ತಿರ್ತದ ದಡ್ಡ್ರೆ ದಡ್ಡ್ರಲ್ಲ ಅವರು ಬರ್ತಾರೆ ಬಟ್ ಲೇಟ್ ಕಮರ್ಸ್ ಇರ್ತಾರೆ ಸೊ ಶಾಣರನ್ನ ನಾವೇನ್ ನೋಡ್ತೀವೋ ಹಂಗೆ ಗುರುಜಿಯವ್ರು ಕೂಡ ನಮ್ಮ ಮಾರ್ಗದರ್ಶನ ಕೊಡ್ತಿದ್ರು ಸರ್ ಅದಂಗಲ್ಲ ಹಿಂಗೆ ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಇದ್ ಹೆಂಗ್ ಮಾಡ್ಬೇಕು ಒಂದು ಮಾತು ಕೇಳಿದ್ರೆ ಸಾಕು ಎರಡು ಮೂರು ದಾರಿ ನಮ್ಮಲ್ಲಿ ನಮ್ಗ ದೊಡ್ಡಣ್ಣ ತರ ಗುರುಜಿಯವ್ರು ಇದ್ರೆ ಎರಡಣ್ಣ ತರ ಶ್ರೀಶೈಲ ಇದ್ದಾರೆ ಒಂದ್ ದಿವಸ ಶ್ರೀಶೈಲ ಸರ್ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದೆ ಅಣ್ಣ ನೀನ್ ಕರೆಕ್ಟ್ ಇದೀಯ ಅಂತಂದೆ ಬಹಳ ದೂರಿಂದ ನೋಡಿದ್ರೆ ನಮ್ ರಿಲೇಷನ್ ಆಗ್ಬೋದೇನೋ ಆದ್ರೆ ಶ್ರೀಶೈಲ ಸರ್ ಒಂದ್ ಮಾತು ಹೇಳಿದೆ ಅಣ್ಣ ನೀನ್ ಇರೋವರೆಗೆ ಚಿಂತೆ ಇಲ್ಲ ಅಂತ ಅದನ್ನ ಏ ತಮ್ಮ ನೀ ಚಿಂತೆ ಮಾಡೋಣ ಏನೇ ಮಾಡ್ಕೊಂಡ ನಾವಿರ್ತೀವಿ ಅಂತ ಸೊ ಒಂದರ ಜೇನುಗೂಡು ಐತಿ ಜೇನುಗೂಡ ಕೆಲವು ಜೇನುಗಳು ನಡೀತಿರ್ತಾವ ಗೊತ್ತಲ್ಲ ಜೇನುಗೂಡ ನೀವು ಅಬ್ಸರ್ವ್ ಮಾಡಿರ್ಬೇಕು ನೀವು ರಾಣಿ ಜೇನ್ ಬೇರೆ ಅದೈತಂದ್ರೆ ಎಲ್ಲರೂ ಬರ್ತಾರ ರಾಣಿ ಜೇನ ನಂತರ ಸೈನಿಕರು ಇರ್ತಾರ ಅವ್ರು ರಕ್ಷಣೆ ಮಾಡಿರ್ತಾರ ಕೆಲವ್ರು ಯುದ್ಧ ಮಾಡಕ್ಕಂತಾನೆ ಇರ್ತಾರ ಗೊತ್ತಲ್ಲ ಎಲ್ಲಾ ಜೇನುಗಳ ಕಡೆಯಲ್ಲ ಕೆಲವು ಜೇನುಗಳ ಮಾತ್ರ ಕಡಿತಿರ್ತಾವ ಅರ್ಥ ಆಗತ್ತಾ ಹಂಗೆ ಅವ್ರು ಹೇಳ್ತಾರೆ ಕೆಲವು ಸಲ ಸಮಸ್ಯೆಗಳು ಬರ್ತಿರ್ತಾವು ಎದುರಿಸ್ಬೇಕಾಗತ್ತೆ ಹಂಗ ಹಿಂಗ ಶ್ರೀಶೈಲ ಆಗಿರ್ಬೋದು ನನ್ನ ಜೊತೆ ಯಾವಾಗ್ಲೂ ಇರ್ತಕ್ಕಂತ ನಮ್ಮ ಮಂಜುನಾಥ್ ಸರ್ ಇರ್ಬೋದು ನೋಡಿ ನಾವೆಲ್ಲ ಎಷ್ಟು ಆತ್ಮೀಯರಾಗಿದ್ದೀವಿ ಅಂದ್ರೆ ಒಂದ್ ಕುಟುಂಬ ಇದ್ದಂಗೆ ಅಷ್ಟೇ ಈ ಕುಟುಂಬ ಬೇರೆ ಕಡೆ ಐತೋ ಇಲ್ಲ ಗೊತ್ತಿಲ್ಲ ಫಸ್ಟ್ ಟೈಮ್ ಬಂದವರು ಹಳಬರು ಚನ್ಮಲಪ್ ಸರ್ ಆಗಿರ್ಬೋದು ನಮ್ಮ ಮಲ್ಲಿಕಾರ್ಜುನ್ ಸರ್ ಇದ್ದಿದ್ದಾಗ ಬಂದರು ಅವರು ಅವ್ರಿಗೆ ಎಷ್ಟು ಕಾಣಿಸ್ತೀವಿ ಅಂತಂದ್ರೆ ನಮ್ಮ ಶಾಲೆ ಆದರ್ಶ ಶಾಲೆಯಲ್ಲಿ ನಿಜವಾಗ್ಲು ಬಹಳಷ್ಟು ಕಾಮಿಡಿ ಮಾಡೋದು ಮಲ್ಲಿಕಾರ್ಜುನ್ ಸರ್ ಇದ್ದಾರೆ ಯಾಕೆಂದ್ರೆ ಅಷ್ಟು ಆತ್ಮೀಯತೆಯಿಂದ ಮಾತ್ರ ಒಬ್ಬ ಬಹಳ ಕ್ಲೋಸ್ ಅದನ್ನ ಮಾತ್ರ ಲೇ ಅನ್ನಕ್ ಬರ್ತದ ಅದ ಯಾವ್ದೋ ಬಂದದ ಅಂದಾಗ ಅವ್ರಿಗೆ ರೀ ಅನ್ಬೇಕಾಗತ್ತ ರೀ ಅನ್ನೋದಕ್ಕಿಂತ ಲೇ ಅನ್ನೋದೇ ಚೊಲಲ್ಲ ಅಷ್ಟು ಫ್ರೆಂಡ್ಶಿಪ್ ನೀವು ಅಲ್ಲಿರ್ತಲ್ಲ ಹಂಗೆ ನಾವು ಕೂಡ ಅವ್ರಿಗೆ ಯಾಕಷ್ಟು ಕ್ಲೋಸ್ ಆಗಿ ಮಾತಾಡ್ತೀವಿ ಅಂದ್ರೆ ಅವ್ರು ನಮ್ಮ ಶ್ರೀಶೈಲ ಸರ್ ನಮ್ಮ ಅಣ್ಣ ಗುರುಜಿ ದೊಡ್ಡಣ್ಣ ಚನ್ಮಲಪ್ ಸರ್ ಬಹಳ ಆತ್ಮೀಯರು ನಾವು ಚನ್ಮಲಪ್ ಸರ್ ಬೆಳಕಾದ್ರು ಅಥವಾ ಪ್ರತಿನಿತ್ಯ ಒಂದೇ ತಟ್ಟೆಯಲ್ಲಿ ಊಟ ಮಾಡೋರು ನಾವು ನಿಮ್ಗೆ ಗೊತ್ತಿರಲಿ ನಮ್ಮ ಬಳಗ ಹೆಂಗಿದೆ ಯಾವುದೇ ಶಿಕ್ಷಕರಾಗ್ಲಿ ನಿಮಗೆ ಏನು ಮಾಡ್ಬೇಕಂತ ಬಂದಿಲ್ಲ ಅರ್ಥ ಆಯ್ತಾ ಹೇಳೋದು ಎಲ್ಲರೂ ಜೇನು ಗೂಡ್ತಾ ಇದೀವಿ ಆ ಜೇನಿನಲ್ಲಿ ಬರ್ತಕ್ಕಂತ ಮಕರಂದವನ್ನ ಸವಿಯೋದು ಮಾತ್ರ ನಿಮ್ ಕೆಲಸ ಆ ಜೇನು ಹುಟ್ಟು ಹುಳುಕುಳುಕಿರ್ತದ ಆ ಹುಳುಕನ್ ಬಿಟ್ಬಿಡ್ರಿ ಅದನ್ನೆಲ್ಲ ತಲೆ ಕೆಡಿಸ್ಕೊಂಡ್ರಿ ನಿಮ್ಗಿರೋದೇನ್ ಹೇಳ್ರಿ ಸಿಹಿಯಾದ ಜೇನ್ ತಗೊಂತೀರ ಅಥವಾ ಹುಟ್ಟು ತಿಂತೀರ ಜೇನು ಹೋದಿಲ್ಲ ಸೊ ಆ ಜೇನನ್ನ ಮಾತ್ರ ಆದರ್ಶ ಶಾಲೆಯಲ್ಲಿ ತಗೊಂಡವ್ರಿ ಎಲ್ಲಿ ಒಳ್ಳೇದಿರುತ್ತೋ ಅಲ್ಲಿ ಕೆಟ್ಟದ್ದು ಇರುತ್ತೆ ಒಳ್ಳೇದನ್ನ ಮಾತ್ರ ನೀವು ತಗೊಂಡವ್ರಿ ಕೆಟ್ಟದನ್ನ ಅಲ್ಲೇ ಬಿಟ್ಟವ್ರಿ ಕೆಟ್ಟದಿರ್ಲಿಲ್ಲ ಅಂದ್ರೆ ಒಳ್ಳೇದ ಬೆಲೆ ಬರ್ತದ ಬರಲ್ಲ ಅದಕ್ಕೆ ಆ ಕೆಟ್ಟದ್ದೇನೈತಿ ಇಲ್ಲೇ ಬಿಟ್ಟೋಗ್ರಿ ನಾ ಹೇಳಿದಲ್ಲ ಅವರವರ ಭಾವಕ್ಕೆ ಅಂತ ಹೇಳಿದ್ದೆ ಅದಕ್ಕೆ ನಿನ್ ಚಂದ ಕಂಡಿದ್ರೆ ನನ್ ಚಂದ್ ಕಾಣ್ಲೇಬೇಕಂತೇನಿಲ್ಲ ನಿನಗೇನ್ ಚಂದ್ ಕಾಣ್ತೋ ಅದನ್ನ ಮಾತ್ರ ತಗೋಬೇಕು ಅಷ್ಟೇ ಅರ್ಥ ಆಗತ್ತ ಆಮೇಲೆ ನಮ್ಮ ಶಾಲೆ ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಬಹಳ ಒಳ್ಳೆಯವರು ಏನೇ ಮಾಡಿದ್ರು ಕೂಡ ಕೆಲವು ಸಲ ನಾ ಎಷ್ಟು ಹೊಡೆದ್ರು ಕೂಡ ಹೇಳ್ತಾರ ಸರ್ ನಮ್ಮ ಒಳ್ಳೇದು ಕೊಡ್ದಿರಿ ಸರ್ ಅವ್ರು ಮಾತ್ರ ವಿದ್ಯಾರ್ಥಿಗಳಲ್ಲ ಶಾಣ್ಯರು ನಮ್ಮ ವಿದ್ಯಾರ್ಥಿಗಳೇ ಕೊಡಿಸ್ಕೊಂಡವರು ನಮ್ಮ ವಿದ್ಯಾರ್ಥಿಗಳೇ ಕಲ್ತವರು ನಮ್ಮ ವಿದ್ಯಾರ್ಥಿಗಳೇ ಕಲೀಲಾಡದವರು ನಮ್ಮ ವಿದ್ಯಾರ್ಥಿಗಳೇ ಒಟ್ಟಾರೆಗೆಲ್ಲರೂ ನಮ್ಮ ಮಕ್ಕಳೇ ಹೌದಲ್ಲ ನಿಮಗೆ ಹಾಕಿರೋ ಯೂನಿಫಾರ್ಮ್ ಒಂದೇ ನಿಮಗೆ ಕೊಟ್ಟಿರೋ ಬುಕ್ಸ್ ಒಂದೇ ನಿಮಗೆ ಹಾಕೋ ಊಟ ಒಂದೇ ನಿಮಗೆ ಕಲಿಸೋ ಪಾಠ ಒಂದೇ ಯಾವ್ದಾದ್ರೂ ಭೇದ ಭಾವ ಇದೆಯೇ ಇಲ್ಲಿ ಯಾವ ಭೇದ ಭಾವ ನಮ್ಮ ಶಾಲೆಯಲ್ಲಿಲ್ಲ ಬೇರೆ ಶಾಲೆಯಲ್ಲಿ ಇರ್ಬೋದು ನಮ್ಮ ಶಾಲೆಯಲ್ಲಿ ಆ ಭೇದ ಭಾವ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಎಲ್ಲಾ ಶಿಕ್ಷಕ ವರ್ಗದವರು ನಮ್ಮ ಶಿಕ್ಷಕ ಯಾರಾದ್ರೂ ಶಾಂತ ಮಿಸ್ ಆದ್ರೂ ಕೂಡ ಮಾಡಿ ಎಲ್ಲಾ ಕ್ಲಾಸ್ಗಳಿಗೆ ಹೋಗ್ತಾರವ್ರು ಎಲ್ಲಾ ಕ್ಲಾಸಲ್ಲಿ ಚೆನ್ನಾಗಿ ಪಾಠ ಮಾಡ್ತಾರೆ ಅವರು ಯಾವುದೇ ಭೇದ ಭಾವ ಅವರಲ್ಲಿಲ್ಲ ನಮ್ಮ ಕನ್ನಡ ಸರ್ ಆಗಿರ್ಬೋದು ಮ್ಯಾಥ್ಸ್ ಸರ್ ಆಗಿರ್ಬೋದು ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ತಯಾರ ಕಲ್ಸಿದಾರೆ ನಿಮ್ಗ ಇಲ್ಲ ಯಾಕಿಲ್ಲ ನೀವೆಲ್ಲ ನಮಗ್ ಒಂದೇ ಮಕ್ಕಳು ಗೇಟ್ ಹೊರಗೆ ಹೋಗೋವರೆಗೂ ಅಲ್ಲ ಇಡೀ ಊರಲ್ಲಿ ನೀವು ಮನೆಯಲ್ಲಿ ಇರೋವರೆಗೂ ಯಾವ ಶಾಲೆ ಅಂದ್ರೆ ಏನ್ ಹೇಳ್ತೀರಿ ನೀವು ನಮ್ಮ ಶಾಲೆ ಹೆಸರು ಹೇಳ್ತಿರಿಲ್ಲ ಯಾರು ಹೆಡ್ ಮಾಸ್ಟರ್ ನನ್ನ ಹೆಸರು ಹೇಳ್ತೀರಿ ಕನ್ನಡ ಸರ್ ಯಾರಂದ್ರೆ ಇವ್ರು ಹೇಳ್ತೀರಿ ಇತಿಹಾಸ ಯಾರು ಸೋಷಿಯಲ್ ಸರ್ ಅಂದ್ರೆ ಅವ್ರ ಹೆಸರು ಹೇಳ್ತೀರಿ ಹೇಳ್ತಿದ್ರಿ ಅವ್ರ ಹೆಸರಿಲ್ಲ ನೀವ್ ಬೇರೆ ಶಾಲೆ ಹೆಸರು ಹೇಳ್ತೀರ ಇಲ್ಲಲ್ಲ ಆ ಮನೋಭಾವ ನಿಮ್ಮಲ್ಲಿ ಇಲ್ಲ ಅಂದಾಗ ಆ ಮನೋಭಾವ ನಮ್ಮಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ನೀವೆಲ್ಲ ನಮ್ಮ ಮಕ್ಕಳೇ ನಮ್ಮ ಶಾಲೆ ಮಕ್ಕಳೇ ನಮ್ಮ ಶಾಲೆ ಕೀರ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಬಂದಂತ ಮಕ್ಕಳೇ ನಿಮಗೆ ಯಾವಾಗ್ಲೂ ಬೆನ್ನದ ಬಗ್ಗೆ ನಾನೊಬ್ಬರೇ ಅಲ್ಲ ಇಡೀ ನಮ್ಮ ಸ್ಟಾಫ್ ಸದಾ ಸಿದ್ಧವಾಗಿರ್ತಾರೆ ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾನು ಬಹಳ ಪರಿಚಯ ಮಾಡಿಕೊಡ್ಲೇಬೇಕಿಲ್ಲಿ ವೇದಿಕೆ ಮೇಲೆ ನನ್ನ ಜೊತೆ ಕುಳಿತಿರ್ತಕ್ಕಂತ ಶಾಮಿತ್ ಸರ್ ಅವರು 2010 ರಿಂದ ನಾನು ಅವರು ಒಂದೇ ಕಾಲೇಜಲ್ಲಿ ಲೆಕ್ಚರ್ ಆಗಿ ವರ್ಕ್ ಮಾಡ್ತಿದ್ವಿ
2010 ಕಡೆ ವರ್ಕ್ ಮಾಡುತ್ತಿದ್ದೆ ಡಿಎಡ್ ಕಾಲೇಜಲ್ಲಿ ಸೊ ಆಗಿನಿಂದ ಪರಿಚಯ 13 14 ವರ್ಷಗಳ ಸ್ನೇಹ ಸಂಬಂಧ ನಂಬಿಬಿಡ್ತು ಸಿನ್ನೂರಲ್ಲಿ ಒಂದೇ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೆ ಆನಂತರ ಅವರು ರಾಜನಗೊಂಡಾಗ ಅಪಾಯಿಂಟ್ ಆದ್ರು ನಾನು ಬೀದರಿಗೆ ಹೋದೆ ಆದರೂ ಕೂಡ ದೈವ ಹೆಂಗಿತ್ತಂದ್ರೆ ಮತ್ತೆ ಒಂದು ಅರ್ಕೆನಾಗಿ ಇಬ್ಬರು ಓನ್ ಮಾಡಿದೆ ಆ ವ್ಯಕ್ತಿ ಹೆಂಗಂದ್ರೆ ವ್ಯಕ್ತಿ ಅಲ್ಲ ಅದನ್ನ ಶಕ್ತಿ ನಮ್ಮ ಶಾಲೆ ಸ್ಟ್ರೆಂತ್ 315 325 350 ಆದ್ರೂ ಕೂಡ ನಾವು ಸ್ವಲ್ಪ ಗಲಾಟೆ ಆಗ್ಬೋದು 600 ಮಕ್ಕಳ ತಂದೆ ಇದ್ದಂಗ ಎಲ್ಲರೂ ಸಾಕ್ತಾರ ಗರ್ಲ್ಸ್ ಸ್ಕೂಲ್ ನೋಡ್ರಿ 600 ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ಒಬ್ಬ ವ್ಯಕ್ತಿಯ ಗಂಟಲ ಏನಾಗಬಹುದು ಬಟ್ ಆ ಎನರ್ಜಿ ಅವರಲ್ಲಿ ಐತಿ ಸೊ ಅವರನ್ನ ಇವತ್ತೇನ ನಾವು ಪ್ರತಿನಿತ್ಯ ಅಬ್ಸರ್ವ್ ಮಾಡ್ತಿರ್ತೀವಿ ಸಾಯಂಕಾಲ ಟೀ ಬಿಟ್ಟಿರ್ತೀವಿ ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವಕ್ಕೆ ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಮ ಶಿಕ್ಷಣ ಇಲಾಖೆ ಕಳೆದ ವರ್ಷನೇ ಅವರಿಗೆ ಜಿಲ್ಲಾ ಮಟ್ಟದ ಉತ್ತಮ ಪ್ರಶಸ್ತಿ ಕೊಡಬೇಕಿತ್ತು ಆದ್ರೆ ಅದೇನೋ ಆಯ್ತು ಅದು ಮತ್ತೆ ಹುಡುಕೊಂಡು ಪ್ರತಿ ಸಲ ಬರೋದು ಈ ಸಲ ಇವರಿಗೆ ಬಂತು ಆ ಪ್ರಶಸ್ತಿ ಬಂದಿದ್ದಕ್ಕಾಗಿ ನಾವು ಬಹಳ ಖುಷಿ ಆಯ್ತು ನಿನ್ನೆ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕಿತ್ತು ಆದ್ರೆ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಮೇಳ ಹಾಕೊಂಡು ಅದನ್ನೆಲ್ಲ ನಿನ್ನೆ ಯಶಸ್ವಿಗೊಳಿಸಬೇಕಾಗಿರೋದ್ರಿಂದ ಅಲ್ಲಾಗಿದ್ದಿಲ್ಲ ಸರ್ ದಯವಿಟ್ಟು ಅದನ್ನ ಕ್ಷಮೆ ಇರಲಿ ಅಂತ ಹೇಳಿ ಇಲ್ಲಿ ಕರೆಸಿದ್ವಿ ನಮ್ಮ ಆಹ್ವಾನವನ್ನು ಒಪ್ಪಿಕೊಂಡು ಅವರು ಇಲ್ಲಿ ಬಂದ್ರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಜವಾಗ್ಲೂ ನೀವೆಲ್ಲ ಊಟ ಮಾಡಿದ ಮೇಲೆ ಖುಷಿ ನಾನು ಊಟ ಮಾಡೋದಕ್ಕಿಂತ ಮುಂಚೆನೆ ಅವ್ರು ಬಂದಿದ್ದು ಖುಷಿ ಆಗಿದೆ ಸರ್ ನಿಮ್ಮ ಸಾಲ ಬಹಳ ಅದಾವ ಮಕ್ಕಳು ನಮ್ಮ ಸಾಲ ಕಡಿಮೆ ಅದಾವ ಬಂದ್ಬಿಡ್ರಿ ಅಂತ ಮೂರು ಸಾಕಸ್ಕೊಂಡ್ಬಿಟ್ಟು ಸರ್ ಬರ್ತೀನಿ ಅಂತ ಅಷ್ಟು ಮಕ್ಕಳಿಗೆ ಪಾಠ ಮಾಡಿ ಇಲ್ಲಿಗೂ ಬರ ಕಂಡಿದ್ದಾರೆ ಸೊ ಅವಾಗ ಅವ್ರಿಗೆ ಕರ್ಸೋಣ ಇಂಗ್ಲಿಷ್ ಪಂಡಿತರು ಅಷ್ಟೇ ಅಲ್ಲ ನಮ್ಮ ತಾಲೂಕಿನ ಇಂಗ್ಲಿಷ್ ವಿಷಯ ಶಿಕ್ಷಕರ ವೇದಿಕೆಯ ಅಧ್ಯಕ್ಷರು ಹೌದು ಏನೇ ತರಬೇತಿಗಳು ಶಿಕ್ಷಕರಿಗೆ ನಡೆದ್ರು ಅವ್ರದೇ ಉಸ್ತುವಾರಿ ಇರ್ತದ ಜಿಲ್ಲಾ ಮಟ್ಟದಲ್ಲಿ ನಡೆದ್ರು ಶಾಮಿತ್ ಸರ್ ಇಲ್ಲಾಂದ್ರೆ ಕಾರ್ಯಕ್ರಮಗಳು ನಡೆಯಲ್ಲ ಸೊ ನಮ್ಮ ಇಂಗ್ಲಿಷ್ ಬಳಗದ ಅತ್ಯಂತ ಪ್ರಭಾವಿ ವ್ಯಕ್ತಿ ಅತ್ಯಂತ ಬೆನ್ನೆಲುಬು ಅಂತಂದ್ರು ಕೂಡ ಅವ್ರಿಗೆ ತಪ್ಪಾಗಲ್ಲ ಒಳ್ಳೆ ಜ್ಞಾನಿ ಒಳ್ಳೆ ವಾಗ್ಮಿ ನಿಮ್ಗೆ ಗೊತ್ತಿರ್ಬೋದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾರ ಇಡೀ ರಾಜ್ಯಾದ್ಯಂತ ಹಲವಾರು ಕಾರ್ಯಕ್ರಮಗಳಲ್ಲಿ ಉತ್ತಮ ಭಾಷಣಕಾರ ಕರೆಸ್ತಾರ ಅವರನ್ನು ನಿಮಗೆ ನಮ್ಮ ಶಾಮಿತ್ ಸರ್ ಕೂಡ ಪರಿಚಯ ಅನ್ಬೇಡ್ರಿ ಸರ್ ಅಷ್ಟೇ ಪರಿಚಯ ಸರ್ ವ್ಯಕ್ತಿತ್ವ ಬಹಳಷ್ಟು ದೊಡ್ಡದಿದೆ ಇಡೀ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಅಲ್ಲ ರಾಜ್ಯಾದ್ಯಂತ ಹೋಗಿ ಭಾಷಣ ಮಾಡ್ತಾರೆ ಅವ್ರು ಹೇಳಿದ್ರೆ ಎರಡೆರಡು ತಾಸಲ್ಲ ಒನ್ ಡೇ ಕಾರ್ಯಕ್ರಮ ಮಾಡ್ತಾರೆ ಅವರು ನಮ್ಮ ಯಾವುದೇ ಹೋರಾಟಗಳಿದ್ವು ಅಂದ್ರೆ ಶಿಕ್ಷಕರ ಹೋರಾಟ ಇದ್ರೆ ಅವ್ರು ಮುಂಚೂಣಿಯಲ್ಲಿ ಇರ್ತಾರೆ ಈಗೆಲ್ಲ 2010 ಅವರನ್ನ ಬಲ್ಲೆ 2009 ನಾವು ಇಬ್ಬರು ಕೂಡಿದ್ದೀವಿ ಸೊ ಇನ್ನೂ ಕೂಡ ಅವರ ಸೇವೆ ನಮ್ಮ ತಾಲೂಕಿಗೆ ಸಿಗ್ಲಿ ಅವರಿಂದ ನಮ್ಮ ಅನೇಕ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ ಅದರಲ್ಲಿ ಅವ್ರು ಯಾವತ್ತೂ ಯಶಸ್ವಿ ಆಗ್ತಾರೆ ಅನ್ನುವಂತ ಭರವಸೆ ಅವ್ರ ಪರವಾಗಿ ನಾನು ನಿಮಗೆ ಕೊಡ್ತೀನಿ ಹಾಗೆ ಈ ಕಾರ್ಯಕ್ರಮದ ಮತ್ತೋರ್ವ ರೂವಾರಿಗಳಾದಂತ ನಮ್ಮ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು ಯಾವುದೇ ಕಾರ್ಯಕ್ರಮಗಳು ನಡೀಬೇಕಾದ್ರೆ ಅಲ್ಲಿ ಅಧ್ಯಕ್ಷರು ಇರ್ತಾರೆ ಅಧ್ಯಕ್ಷರುಗಳಾದ ಯಾವುದೇ ಕಾರ್ಯಕ್ರಮಗಳಾಗಲ್ಲ ಒಂದು ಶಾಲೆ ಸರಿಯಾಗಿ ನಡೀಬೇಕಾದ್ರೆ ಒಬ್ಬರಿಂದ ಮಾತ್ರ ಯಾವುದೂ ಆಗಲ್ಲ ಅಲ್ಲಿ ಟೀಮ್ ವರ್ಕ್ ಅಂತ ಬರುತ್ತೆ ನಮ್ಮ ಟೀಮಿನ ಕ್ಯಾಪ್ಟನ್ ಆಗಿ ಅವರನ್ನು ನಾವು ಯಾವತ್ತೂ ಚಾಯ್ಸ್ ಮಾಡಿದೀವಿ ಆ ಅವರ ನೇತೃತ್ವದಲ್ಲಿ ಮಾಡ್ತಕ್ಕಂತ ಎಲ್ಲಾ ಕಾರ್ಯಕ್ರಮಗಳು ಒಂದಲ್ಲ ನಾವೆಷ್ಟೆಲ್ಲ ಕಾರ್ಯಕ್ರಮಗಳು ಹಿಡಿದು ಮಿನಿಸ್ಟರ್ ಬರೋದ್ರಿಂದ ಹಿಡಿದು ಡಿಡಿಪಿ ಬರೋದ್ರಿಂದ ಹಿಡಿದು ಜೆಡಿ ಬರೋದ್ರಿಂದ ಹಿಡಿದು ಅಥವಾ ಅಶೋಕ್ ಆರ್ ಅಶೋಕ್ ಅವರು ಸೂಟಿಂಗ್ ಬಂದ್ರು ಅವಾಗ ಅವ್ರಿಗೆ ಬರೋದ್ರಿಂದ ಹಿಡಿದು